ನಮಸ್ಕಾರ ವೀಕ್ಷಕರೇ, ಪುಷ್ಪ ಕಿಚನ್ ಏಜೆನ್ಸಿಗೆ ಸ್ವಾಗತ. ಇವತ್ತು ಈರುಳ್ಳಿ ಬಜ್ಜಿ ಮಾಡುವ ವಿಧಾನ, ಅದಕ್ಕೆ ಬೇಕಾಗುವ ಸಾಮಗ್ರಿಗಳು. ಕಡಲೆ ಹಿಟ್ಟು, ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ, ಹಚ್ಚ ಖಾರ ಪುಡಿ ಹಾಕ್ಬೇಕು. ಸ್ವಲ್ಪ ಫಸ್ಟ್ ಹಾಕಿದ್ದು ಗರಂ ಮಸಾಲ, ಇವಾಗ ಹಾಕ್ತಿರೋದು ಹಚ್ಚ ಖಾರ ಪುಡಿ. ಒಂದೊಟ್ಟ ನೀರು ಹಾಕ್ತಾ ಇದ್ದೀನಿ. ಅತೀ ತೆಳ್ಳಗೆ ಹಾಕ್ಬಾರ್ದು, ಒಂದು ವಿಜದಲ್ಲಿ ಇರಬೇಕು. ಅತಿ ತೆಳ್ಳಗೂ ಇಲ್ಲ, ಅತಿ ಗಟ್ಟಿ ಇಲ್ಲ, ಆ ರೀತಿ ಅದರಲ್ಲಿ ನಾವು ಕಲಸ್ಕೋಬೇಕು ಈರುಳ್ಳಿ ಬಜ್ಜಿಗೆ. ಸಣ್ಣ ಸಣ್ಣ ಕತ್ತರಿಸ್ಕೊಂಡು ರೌಂಡ್ ರೌಂಡ್ ಸೈಕಲ್ ಕತ್ತರಿಸಿಟ್ಟಿದ್ದೆ ಈರುಳ್ಳಿನ. ಈ ಬಜ್ಜಿ ಮಾಡ್ತೀನಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಕಾಫಿ ಟೈಮ್ಗಂತೂ ನಾವು ಇದನ್ನು ಉಪಯೋಗಿಸಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಇರಬೇಕು ಈರುಳ್ಳಿ. ಹಾಕಿದ್ರೆ ಹಿಂಗೆ ಇಟ್ಟು ಅಂಟ್ಕೋಬೇಕು, ಆ ರೀತಿ ಹಾಕಿದ್ರೆ ತಿನ್ನೋಕ್ಕೂ ಟೇಸ್ಟ್ ಇರುತ್ತೆ. ತುಂಬ ತೆಳ ಆಗುತ್ತೆ, ಚೆನ್ನಾಗಿರಲ್ಲ. ಫಲ ಕತ್ತರಿಸ್ಕೋಬಾರ್ದು, ಈ ಕಲರ್ ಚೇಂಜ್ ಆಗಿದೆ. ಉಲ್ಟಾ ಮಾಡೋಣ, ಈಗ ಬೆಂದಿದೆ ಅಂತ ಅರ್ಥ.